ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ ಖರ್ಗೆಯವರು ಬಲಿಷ್ಠ ನಾಯಕರಾಗಿ ಹೇಮಂತ ನಾಯಕರಾಗಿ ಮುಸ್ತೈದ್ದಿನ್ ನಾಯಕರಾಗಿ ಆಕಾಶ ಛತ್ರ ಬೆಳೆದಿದ್ದಾರೆ. ಇವತ್ತು ಮಲ್ಲಿಕಾರ್ಜುನ ಯಾವ ಪ್ರಕಾರ ಮುಂದಿನ ದಿನಗಳಲ್ಲಿ ಹೈದರಾಬಾದ್ ಕರ್ನಾಟಕ ಒಳ್ಳೆಯದಾಗ ಕಾಲು ಬಂದಿದೆ, ಸುಧಾರಣಾಗ ಕಾಲು ಬಂದಿದೆ, ಏಳಿಗೆಯಾಗ ಪ್ರಯತ್ನ ಮಾಡ್ತಾರೆ. ಯಾಕಂದ್ರೆ ಇವತ್ತು ಮಲ್ಲಿಕಾರ್ಜುನ ಖರ್ಗೆಯವರು ಹೈದರಾಬಾದ್ ಕರ್ನಾಟಕದ ಬಹಳ ಎತ್ತರ ಸ್ಥಾನಕ ಎಐಸಿಸಿ ಅಧ್ಯಕ್ಷರಾಗಿ ಯಾವ ಪ್ರಕಾರ ಇಂದಿರಾ ಗಾಂಧಿ ಕೂತಂತ ಸ್ಥಾನದಲ್ಲಿ ಮಲ್ಲಿಕಾರ್ಜುನ ಖರ್ಗೆಯವರು ಕೂತಿದ್ದಾರೆ, ಸೋನಿಯಾ ಗಾಂಧಿ ಕೂತಂತ ಸ್ಥಾನದಲ್ಲಿ ಮಲ್ಲಿಕಾರ್ಜುನ ಖರ್ಗೆಯವರು ಕೂತಿದ್ದಾರೆ, ರಾಹುಲ್ ಗಾಂಧಿ ಕೂತಂತ ಸ್ಥಾನದಲ್ಲಿ ಮಲ್ಲಿಕಾರ್ಜುನ ಖರ್ಗೆಯವರು ಕೂತಿದ್ದಾರೆ, ಇವತ್ತು ಲೋಕಸಭೆಯ ಅಪೋಸಿಷನ್ ಲೀಡರ್ ಆಗಿ ಆಕಾಶ ಛತ್ರ ಬೆಳೆದು ಮುಂದಿನ ದಿನಗಳಲ್ಲಿ ಪ್ರಧಾನಮಂತ್ರಿ ಆಗ ಯೋಗ್ಯತೆ ಇವತ್ತು ಮಲ್ಲಿಕಾರ್ಜುನ ಖರ್ಗೆಯವರಿಗೆ. ಅದೇ ಪ್ರಕಾರವಾಗಿ ಕರ್ನಾಟಕ ರಾಜ್ಯದಲ್ಲಿ ಎರಡನೇ ಹುಲಿ ಅಂತ ಹೆಸರು ಗಳಿಸಿದಂತ ಧೀಮಂತ ನಾಯಕರು ಮುಸ್ತದಿ ನಾಯಕರು ನಮ್ಮ ರಾಜಕೀಯದಲ್ಲಿ ನಮ್ಗೆ ಗಂಡೆ ಇದ್ದಿದ್ದಿಲ್ಲ, ರಾಜಕೀಯದಲ್ಲಿ ನಾವು ಗಂಡಿದ್ದೆ ಸಾಯ್ತಿದ್ದೆವು. ರಾಜಕೀಯದಾಗ ನಿಜವಾದ ಗಂಡದ ಡಿ ಕೆ ಶಿವಕುಮಾರ್, ರಾಜಕೀಯದಲ್ಲೇ ನಿಜವಾದ ಗಂಡು ಅಂದ್ರೆ ಇವತ್ತು ಡಿ ಕೆ ಶಿವಕುಮಾರ್. ಇವತ್ತು ಈ ಭಾಗದ ರಾಜ್ಯದ ಹುಲಿಯಾದಂತ ಮಂತ್ರಿಯಾದ ಡಿ ಕೆ ಶಿವಕುಮಾರ್ ಅವರೇ ಮತ್ತು ರಾಜ್ಯವೇ ಮೆಚ್ಚುವಂತ ಕೆಲಸ ಮಾಡುತ್ತಿರುವ ಯುವ ನಾಯಕರು, ಜನಪ್ರಿಯ ನಾಯಕರು, ಧೀಮಂತ ನಾಯಕರು, ಮಂತ್ರಿಗಳಂತ ಪ್ರಿಯಾಂಕಾ ಖರ್ಗೆ ಅವರೇ ಅಭ್ಯರ್ಥಿ. ಸುಮಾರು 40-50 ವರ್ಷ ಕಾಲ ಸಿನ್ಸಲಾಗಿ ಪ್ರಾಮಾಣಿಕವಾಗಿ ಸೇವೆ ಮಾಡಿ ತನ್ನದೇ ಒಂದು ಸೌಜನ್ಯತೆಯಿಂದ ಸರಳತೆಯಿಂದ ಸೌಮ್ಯದಿಂದ ಸಮಸ್ತ ಕುಲ ಒಂದು 50 ವರ್ಷ ಕಾಲ ಜನರ ಸೇವೆ ಮಾಡಿದಂತ ಸರಳ ಸಜ್ಜನಿಕೆ ಜನಪ್ರಿಯ ನಾಯಕರು ಲೋಕಸಭೆ ಅಭ್ಯರ್ಥಿಯಾದಂತ ರಾಧಾಕೃಷ್ಣ ಅವರೇ, ವೇದಿಕೆ ಮೇಲೆ ಕುಂತ ಮಹಾನಜ್ಞ ಗಣ್ಯ ವ್ಯಕ್ತಿಗಳೇ, ಇವತ್ತಿನ ದಿವಸ ನಾವು ಒಂದೇ ಒಂದು ಹೇಳಬೇಕಾದ್ರೆ ಈಗ ಖರ್ಗೆ ಅವರು ಮಾತಾಡ್ತಾ ಇದ್ದಾರೆ, ಡಿ ಕೆ ಶಿವಕುಮಾರ್ ಮಾಡ್ತಾ ಇದ್ದಾರೆ ಮತ್ತು ಪ್ರಭಾವಿ ನಾಯಕರು ಸರಳ ಸಜ್ಜನಿಕೆ ಜನಪ್ರಿಯ ನಾಯಕರು ಅಪಾರ ಪಾಂಡಿತ್ಯ ಅಂತ ಶನ ಪ್ರಕಾಶ್ ಪಾಟೀಲ್ ಮಾತಾಡ್ತಾ ಇದ್ದಾರೆ. ನಾವು ಒಂದೇ ಒಂದು ಮಾತಾಗಿದ್ದಾರೆ, ಇವತ್ತಿನ ದಿವಸ ಮಲ್ಲಿಕಾರ್ಜುನ ಖರ್ಗೆ ಅವರು ಬಹಳ ಎತ್ತರ ಸ್ಥಾನಕ್ಕೆ ಬೆಳೆದಿದ್ದಾರೆ, ಅವರ ನೇತೃತ್ವದಲ್ಲಿ ಪ್ರಚಂಡ ಬಹುಮತದಿಂದ ಬಿಜೆಪಿ ದಳ ಭಗವು ಕಾಂಗ್ರೆಸ್ ಪಕ್ಷ ಬಚಾವು. ಅದಕ್ಕೆ ಇವತ್ತಿನ ದಿವಸ ನಾವು ಮಲ್ಲಿಕಾರ್ಜುನ ಖರ್ಗೆಯವರು ಪ್ರಧಾನಮಂತ್ರಿ ರೂಪದಲ್ಲಿ ನೋಡಬೇಕಾಗಿದೆ. ಇವತ್ತು ಒಳ್ಳೆ ಆಗ ಕಾಲ ಬಂದ ಹಂತ ನೇತ 100 ಜನ್ಮಾದ್ರು ಹಂತ ನೇತ ಹುಟ್ಟಲಾರು, ಹಂತ ನೇತನು ಹೈದರಾಬಾದ್ ಕನ್ನಡದವರು, ಕಲ್ಯಾಣ ಕನ್ನಡದವ್ರು ಪಡೆದರು ಮತ್ತು ವಿಶೇಷವಾಗಿ ಗುಲ್ಬರ್ಗ ಜಿಲ್ಲೆಯವರು ಪಡೆದು ಹಂತ ನೇತ ಪಡೆದಿದ್ದೆವು. ಇದು ಸುವರ್ಣ ಟೈಮು, ಎಲ್ಲರಿಗೂ ಸುಧಾರಣೆ ಕಾಲ, ಅಭಿವೃದ್ಧಿ ಕಾಲ, ಡೆವಲಪ್ ಕಾಲ. ಅಭಿವೃದ್ಧಿ ಅಂದರೆ ಮಲ್ಲಿಕಾರ್ಜುನ ಖರ್ಗೆ, ಖರ್ಗೆ ಅಂದರೆ ಅಭಿವೃದ್ಧಿಗೆ. ನಿಮ್ಗೆಲ್ಲ ಗೊತ್ತಿದೆ, ನಾನು ಹೆಚ್ಚು ಹೇಳಬೇಕಾಗಿಲ್ಲ. ದಯಮಾಡಿ ಮಲ್ಲಿಕಾರ್ಜುನ ಖರ್ಗೆಯವ್ರ ಕೈ ಬಡಿಸ್ಬೇಕು ಮತ್ತು ಡಿ ಕೆ ಶಿವಕುಮಾರ್ ಕೈ ಬಡಿಸ್ಬೇಕು ಮತ್ತು ನಮ್ಮ ಪ್ರಿಯಾಂಕಾ ಕೈ ಬಲಪಡಿಸ್ಬೇಕು, ಚಂದ್ರ ಪ್ರಕಾಶ್ ಕೈ ಬಲಪಡಿಸ್ಬೇಕಂತೇಳಿ ಮದ್ದಾ ದೇವರಲ್ಲಿ ನಾನು ಕಳ್ಕಳಿಸಿ ಕೇಳ್ತಾ ಇದ್ದೀನಿ. ಇದು ಒಳ್ಳೆ ಸಮಯ ಇದೆ, ಸುಸಮಯ ಇದೆ, ಸುಧಾರಣೆ ಕಾಲ ಬಂದಿದೆ, ಡೆವಲಪ್ಮೆಂಟ್ ಆಗೋ ಕಾಲ ಬಂದಿದೆ, ಏಳಿಗೆ ಯಾರು ಸಮಸ್ತ ಕುಲವರು ಏಳಿಗೆ ಹಾಕೋ ಕಾಲ ಬಂದಿದೆ. ಈ ಸುವರ್ಣ ಅವಕಾಶ ಯಾವ ಕಾಲಕ್ಕೂ ತಾವು ಕಳ್ಕೋಬೇಡದಂತೇಳಿ ಇವತ್ತು ಮಲ್ಲಿಕಾರ್ಜುನ ಖರ್ಗೆಯವರು ಹಳ್ಳಿಯಿಂದ ದಿಲ್ಲಿವರೆಗೆ, ಕಾಶ್ಮೀರದ ಕನ್ಯಾಕುಮಾರಿವರೆಗೆ ಆಕಾಶ ಛತ್ರ ಬೆಳೆದಿದ್ದಾರೆ. ಅವರಳೆ ಇವತ್ತು ರಾಧಾಕೃಷ್ಣ, ರಾಧಾಕೃಷ್ಣಗೆ 1000 ಅಣಿ ಬಲ ಇದೆ, ರಾಧಾಕೃಷ್ಣವರಿಗೆ 1000 ಅಣಿ ಬಲ ಇದೆ. ಇವತ್ತು ಡಿ ಕೆ ಶಿವಕುಮಾರ್ ಆಶೀರ್ವಾದ ರಾಧಾಕೃಷ್ಣ ಮೇಲಿದೆ, ಮಲ್ಲಿಕಾರ್ಜುನ ಖರ್ಗೆಯವರ ಆಶೀರ್ವಾದ ರಾಧಾಕೃಷ್ಣ ಮೇಲಿದೆ, ಪ್ರಿಯಾಂಕಾ ಖರ್ಗೆಯವರ ಆಶೀರ್ವಾದ ರಾಧಾಕೃಷ್ಣ ಮೇಲಿದೆ, ಚಂದ್ರ ಪ್ರಕಾಶ್ ಮಿನಿಸ್ಟರ್ ಆಶೀರ್ವಾದ ಇವತ್ತು ಸಣ್ಣ ರಾಧಾಕೃಷ್ಣ. ಅದಕ್ಕೆ ರಾಧಾಕೃಷ್ಣ ಇವತ್ತು ಪ್ರಚಂಡ ಬಹುಮತದಿಂದ, ಪ್ರಚಂಡ ಹೆಣ್ಣು ಗಂಡು ಜಾತಿ ಮತ ಬೀಳದೆ ಒಂದು ಸೈಡ್ ಇಡೀ ಸ್ಟೇಟ್ನಲ್ಲಿ ಹೈಯೆಸ್ಟ್ ವೋಟ್ನಿಂದ ರಾಧಾಕೃಷ್ಣ ಗೆಲ್ಲಬೇಕಾದ್ರು ರಾಧಾಕೃಷ್ಣ ಏಟ್ ವೋಟ್ ಹಾಕ್ತಿರಂದ್ರೆ ರಾಹುಲ್ ಗಾಂಧಿ ನೋಡ್ತಾರೆ, ಸೋನಿಯಾ ಗಾಂಧಿ ನೋಡ್ತಾರೆ, ಮುಂದಿನ ಪ್ರಧಾನಮಂತ್ರಿ ಆಗಂತ ಯೋಗ ಮಲ್ಲಿಕಾರ್ಜುನ ಖರ್ಗೆಯವರಿಗೆ ಬಂದಿದೆ, ಕಳ್ಕೊಬಿಡಿದ್ರೆ ಇಷ್ಟೊಂದು ಹೇಳಿ ತಾವು ಇವತ್ತು ಮದ್ದಾ ದೇವರು ನಾನು ಒಂದೇ ಒಂದು ಪ್ರಯತ್ನ ಮಾಡ್ತಾ ಇದ್ದೇನೆ. ಯಾದವ್ನಂಥ ಸುಳ್ಳಾಡ ಎಂ ಪಿ ದೇಶದ ನಾನು ನೋಡಿಲ್ಲ, ನಾನು ಕೋಲಿ ಸಮಾಜ ಎಷ್ಟು ಮಾಡ್ತೀನಿ ಅಂತೇಳಿ ನಮ್ಮ ಮನೆ ಉದ್ದಕ್ಕೆ ಬಂದು ಕಾಲು ಬಿದ್ದು ನನಗೆ ಮೋಸ ಮಾಡಿ ಬಿ ಜೆ ಪಿ ತೋರು. ನನಗೆ ನಾನು ಹೇಳಿದೆ, ನನಗೆ ತಾಯಿ ತಂದೆ ಮಕ್ಕಳು ಮರ್ಯಾದಿರಲ್ಲ, 60 ಲಕ್ಷ ಕೋಲಿ ಸಮಾಜ ನನ್ನ ತಾಯಿ ತಂದೆ, ಅವರೇ ನನ್ನ ಸೋದರು, ನೀವು ಎಷ್ಟು ಮಾಡ್ತಿರೋದ್ ನಾನು ಬಿ ಜೆ ಪಿ ಬರ್ತೀನಿ ಅಂತ ಸುಳ್ಳು ಹೇಳಿ ನಾನು ಬಿ ಜೆ ಪಿ ತೊಗೊಂಡು ನಾ ಕೋಲಿ ಸಮಾಜ ವಿಷಯದಲ್ಲಿ ಮಾತಾಡಿಲ್ಲ. ಅಂತ ಸುಳ್ಳಾಡ ಎಂ ಪಿ ನೀವು ನೆಂಬಿಡ್ದು, ಸರ್ಕಾರ ಒಂದು ವೇಳೆ ವೈಸ್ ಚಾನ್ಸಲರ್ ಮಾಡಿದ್ದಾರೆ ಆ ಸುಳ್ಳಿನ ವೈಸ್ ಚಾನ್ಸಲರ್ ಜಾಧವ್ಗೆ ಮಾಡ್ಬೇಕಂತ. ಅಂತ ಸುಳ್ಳಾಡ ಎಂ ಪಿ ನೀವು ನಂಬೋದು ಮತ್ತೆ ಯಾವ ಅಭಿವೃದ್ಧಿ ಕೆಲಸ ಮಾಡಿಲ್ಲ, ಯಾವ ಅಭಿವೃದ್ಧಿ ಅವ್ನು ಸ್ವಂತದ ಅಭಿವೃದ್ಧಿ ಮಾಡ್ಕೊಂಡು
ತಂದೆ ಮಗ ಕೂಡಿ ಜಾಧವ್ರು ಸ್ವಂತದ ಅಭಿವೃದ್ಧಿ ಮಾಡಿಕೊಂಡಿದ್ದಾನ. ಅದಕ್ಕೆ ಅವನ ಮಾತಿನೇ ಬಿಡ್ದು ಅವ ಬಂದರು ಹೊರಗಿಂದೇ ಬೈಕ್ ಕಟ್ಟಾಕಿ ಅವ್ರಿಗೆ ಕಳಿಸ್ಬೇಕಂತೇಳಿ ಸಮಸ್ತ ಮದ್ದರು ಜನಸಾಗರ ಹರಿದು ಬಂದಿದ್ರೆ ನೀವು ಪ್ರಚಂಡ ಬಹುಮತದಿಂದ ಆರಿಸಿ ಬಂದರ. ಇವತ್ತು ಮಲ್ಲಿಕಾರ್ಜುನ ಖರ್ಗೆಯವರು ಆಕಾಶ ಛತ್ರಿ ಬಡಿದಾರ, ಮುಂದಿನ ಪ್ರಧಾನಮಂತ್ರಿ ಆಗ ಯೋಗ ಅವ್ರಿಗೆ ಬಂದಿದೆ. ಅದಕ್ಕೆ ಮತ್ತೆ ಎರಡನೇದಾಗಿ ಡಿಕೆ ಶಿವಕುಮಾರ್, ನಾವೆಲ್ಲರೂ ಪ್ರಚಂಡ ಬಹುಮತ ಕೂಡಿ ಹೈಯೆಸ್ಟ್ ಹೈಯೆಸ್ಟ್ ಓಟ್ ಕೊಟ್ಟು ತಾವು ಆರಿಸ್ಕೊಡ್ಬೇಕಂತೇಳಿ ನಾವು ಒಂದೇ ಒಂದು ಮಾತಾಗಿದ್ದಾರೆ. ಇವತ್ತಿನ ದಿವಸ ಮಲ್ಲಿಕಾರ್ಜುನ ಖರ್ಗೆ ಅವರು ಬಾಳ ಎತ್ತರ ಸ್ಥಾನಕ್ಕೆ ಬೆಳೆದಿದ್ದಾರೆ. ಅವ್ರ ನೇತೃತ್ವದಲ್ಲಿ ಪ್ರಚಂಡ ಬಹುಮತದಿಂದ ಬಿಜೆಪಿ ದಳ ಭಗವು ಕಾಂಗ್ರೆಸ್ ಪಕ್ಷ ಬಚಾವು. ಅದಕ್ಕೆ ಇವತ್ತಿನ ದಿವಸ ನಾವು ಮಲ್ಲಿಕಾರ್ಜುನ ಖರ್ಗೆಯವರು ಪ್ರಧಾನಮಂತ್ರಿ ರೂಪದಲ್ಲಿ ನೋಡಬೇಕಾಗಿದೆ. ಇವತ್ತು ಒಳ್ಳೆ ಆಗ ಕಾಲ ಬಂದ ಅಂತ ನೇತ ನೂರು ಜನ್ಮಾದ್ರು ಅಂತ ನೇತ ಹುಟ್ಟಲರು. ಅಂತ ನೇತ ನಾವು ಹೈದರಾಬಾದ್ ಕನ್ನಡದವರು, ಕಲ್ಯಾಣ ಕನ್ನಡದವ್ರು ಪಡೆದವರು, ಮತ್ತು ವಿಶೇಷವಾಗಿ ಗುಲ್ಬರ್ಗ ಜಿಲ್ಲೆಯವರು ಪಡೆದ ಅಂತ ನೇತ ಪಡೆದಿದ್ದೆವು. ಇದು ಸುವರ್ಣ ಟೈಮು, ಎಲ್ಲರಿಗೂ ಸುಧಾರಣೆಗ ಕಾಲ, ಅಭಿವೃದ್ಧಿ ಕಾಲ, ಡೆವಲಪ್ ಕಾಲ. ಅಭಿವೃದ್ಧಿ ಅಂದರೆ ಮಲ್ಲಿಕಾರ್ಜುನ ಖರ್ಗೆ, ಖರ್ಗೆ ಅಂದರೆ ಅಭಿವೃದ್ಧಿಗೆ. ನಿಮಗೆಲ್ಲ ಗೊತ್ತಿದೆ, ನಾನು ಹೆಚ್ಚು ಹೇಳಬೇಕಾಗಿಲ್ಲ. ದಯಮಾಡಿ ಮಲ್ಲಿಕಾರ್ಜುನ ಖರ್ಗೆಯವ್ರ ಕೈ ಬಡಿಸ್ಬೇಕು, ಮತ್ತು ಡಿ ಕೆ ಶಿವಕುಮಾರ್ ಕೈ ಬಡಿಸ್ಬೇಕು, ಮತ್ತು ನಮ್ಮ ಪ್ರಿಯಾಂಕಾ ಕೈ ಬಲಪಡಿಸ್ಬೇಕು, ಚಂದ್ರಪ್ರಕಾಶ್ ಕೈ ಬಲಪಡಿಸ್ಬೇಕಂತೇಳಿ ಮದ್ದಾ ದೇವರಲ್ಲಿ ನಾನು ಕಳ್ಕಳಿಸಿ ಕೇಳ್ತಾ ಇದ್ದೀನಿ. ಇದು ಒಳ್ಳೆ ಸಮಯ ಇದೆ, ಸುಸಮಯ ಇದೆ, ಸುಧಾರಣೆಗೆ ಕಾಲ ಬಂದಿದೆ, ಡೆವಲಪ್ಮೆಂಟ್ ಆಗೋ ಕಾಲ ಬಂದಿದೆ, ಏರಿಯಾ ಯಾರು ಸಮಸ್ತ ಕುಲವರು ಏರಿಗೆ ಹಾಕೋ ಕಾಲ ಬಂದಿದೆ. ಈ ಸುವರ್ಣ ಅವಕಾಶ ಯಾವ ಕಾಲಕ್ಕೂ ತಾವು ಕಳ್ಕೋಬೇಡದಂತೇಳಿ ಇವತ್ತು ಮಲ್ಲಿಕಾರ್ಜುನ ಖರ್ಗೆಯವರು ಹಳ್ಳಿಯಿಂದ ದಿಲ್ಲಿವರೆಗೆ, ಕಾಶ್ಮೀರದ ಕನ್ಯಾಕುಮಾರಿವರೆಗೆ ಆಕಾಶ ಛತ್ರಿ ಬೆಳೆದಿದ್ದಾರೆ. ಅವರಳೆ ಇವತ್ತು ರಾಧಾಕೃಷ್ಣ, ರಾಧಾಕೃಷ್ಣಗೆ ಸಾವಿರಾಣಿ ಬಲ ಇದೆ, ರಾಧಾಕೃಷ್ಣರಿಗೆ ಸಾವಿರಾಣಿ ಬಲ ಇದೆ. ಇವತ್ತು ಡಿ ಕೆ ಶಿವಕುಮಾರ್ ಆಶೀರ್ವಾದ ರಾಧಾಕೃಷ್ಣ ಮೇಲಿದೆ, ಮಲ್ಲಿಕಾರ್ಜುನ ಖರ್ಗೆಯವರ ಆಶೀರ್ವಾದ ರಾಧಾಕೃಷ್ಣ ಮೇಲಿದೆ, ಪ್ರಿಯಾಂಕಾ ಖರ್ಗೆಯವರ ಆಶೀರ್ವಾದ ರಾಧಾಕೃಷ್ಣ ಮೇಲಿದೆ, ಚಂದ್ರಪ್ರಕಾಶ್ ಮಿನಿಸ್ಟರ್ ಆಶೀರ್ವಾದ ಇವತ್ತು ಸಣ್ಣ ರಾಧಾಕೃಷ್ಣ. ಅದಕ್ಕೆ ರಾಧಾಕೃಷ್ಣ ಇವತ್ತು ಪ್ರಚಂಡ ಬಹುಮತದಿಂದ, ಪ್ರಚಂಡ ಹೆಣ್ಣು ಗಂಡು ಜಾತಿ ಮತ ಬೀಳದೆ ಒಂದು ಸೈಡು ಇಡೀ ಸ್ಟೇಟ್ನಲ್ಲಿ ಹೈಯೆಸ್ಟ್ ಓಟ್ನಿಂದ ರಾಧಾಕೃಷ್ಣ ಗೆಲ್ಲಬೇಕಾದ್ರು ರಾಧಾಕೃಷ್ಣ ಏಟು ಓಟ್ ಹಾಕ್ತಿರಂದ್ರೆ ರಾಹುಲ್ ಗಾಂಧಿ ನೋಡ್ತಾರ, ಸೋನಿಯಾ ಗಾಂಧಿ ನೋಡ್ತಾರ, ಮುಂದಿನ ಪ್ರಧಾನಮಂತ್ರಿ ಆಗಂತ ಯೋಗ ಮಲ್ಲಿಕಾರ್ಜುನ ಖರ್ಗೆಯವರಿಗೆ ಬಂದಿದೆ. ಕಳ್ಕೊಬಿಡಿದ್ರೆ ಇಷ್ಟೊಂದು ಹೇಳಿ ತಾವು ಇವತ್ತು ಮದ್ದಾ ದೇವರು, ನಾನು ಒಂದೇ ಒಂದು ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಜಾಧವ್ನಂತ ಸುಳ್ಳಾಡ ಎಂ ಪಿ ದೇಶದನ್ನು ನೋಡಿಲ್ಲ, ನನ್ನ ಕೋಳಿ ಸಮಾಜ ಎಷ್ಟು ಮಾಡ್ತೀನಿ ಅಂತೇಳಿ ನಮ್ಮ ಮನೆ ಉದ್ದಕ್ಕೆ ಬಂದು ಕಾಲು ಬಿದ್ದು ನನಗೆ ಮೋಸ ಮಾಡಿ ಬಿ ಜೆ ಪಿ ತೋರು. ನನಗೆ ನಾನು ಹೇಳಿದೆ, ನನಗೆ ತಾಯಿ ತಂದೆ ಮಕ್ಕಳು ಮರ್ಯಾದಿರಲ್ಲ, 60 ಲಕ್ಷ ಕೋಳಿ ಸಮಾಜ ನನ್ನ ತಾಯಿ ತಂದೆ, ಅವರೇ ನನ್ನ ಸೋದರು, ನೀವು ಎಷ್ಟು ಮಾಡ್ತಿರೋದು ನಾನು ಬಿ ಜೆ ಪಿ ಬರ್ತೀನಿ ಅಂತ ಸುಳ್ಳು ಹೇಳಿ ನಾನು ಬಿ ಜೆ ಪಿ ತೊಗೊಂಡು ನಾ ಕೋಳಿ ಸಮಾಜ ಜೊತೆಯಲ್ಲಿ ಮಾತಾಡಿಲ್ಲ. ಅಂಥ ಸುಳ್ಳಾಡ ಎಂ ಪಿ ನೀವು ನೆಂಬಿಡ್ದು. ಸರ್ಕಾರ ಒಂದು ವೇಳೆ ವೈಸ್ ಚಾನ್ಸಲರ್ ಮಾಡಿದ್ದಾರ, ಆ ಸುಳ್ಳಿನ ವೈಸ್ ಚಾನ್ಸಲರ್ ಜಾಧವ್ಗೆ ಮಾಡ್ಬೇಕಂತ. ಅಂಥ ಸುಳ್ಳಾಡ ಎಂ ಪಿ ನೀವು ನಂಬೋದು, ಮತ್ತು ಯಾವ ಅಭಿವೃದ್ಧಿ ಕೆಲಸ ಮಾಡಿಲ್ಲ, ಯಾವ ಅಭಿವೃದ್ಧಿ ಅವ್ನು ಸ್ವಂತದ ಅಭಿವೃದ್ಧಿ ಮಾಡ್ಕೊಂಡು, ತಂದೆ ಮಗ ಕೂಡಿ ಜಾಧವ್ರು ಸ್ವಂತದ ಅಭಿವೃದ್ಧಿ ಮಾಡ್ಕೊಂಡಿದ್ದಾನ. ಅದಕ್ಕೆ ಅವನಿಗೆ ಮಾತಿನೇ ಬಿಡ್ದು ಅವ ಬಂದರು ಹೊರಗಿಂದೇ ಬೈಕ್ ಕಟ್ಟಾಕಿ ಅವ್ರಿಗೆ ಕಳಿಸ್ಬೇಕಂತೇಳಿ ಸಮಸ್ತ ಮದ್ದರು ಜನಸಾಗರ ಹರಿದು ಬಂದಿದ್ದರೆ ನೀವು ಪ್ರಚಂಡ ಬಹುಮತದಿಂದ ಆರಿಸಿ ಬಂದರ. ಇವತ್ತು ಮಲ್ಲಿಕಾರ್ಜುನ ಖರ್ಗೆಯವರು ಆಕಾಶ ಛತ್ರಿ ಬಡಿದಾರ, ಮುಂದಿನ ಪ್ರಧಾನಮಂತ್ರಿ ಆಗ ಯೋಗ ಅವ್ರಿಗೆ ಬಂದಿದೆ. ಅದಕ್ಕೆ ಮತ್ತೆ ಎರಡನೇದಾಗಿ ಡಿ ಕೆ ಶಿವಕುಮಾರ್, ನಾವೆಲ್ಲರೂ ಪ್ರಚಂಡ ಬಹುಮತ ಕೂಡಿ ಹೈಯೆಸ್ಟ್ ಓಟ್ ಕೊಟ್ಟು ತಾವು ಆರಿಸಿ ಕೊಡ್ಬೇಕಂತೇಳಿ ಸಮಸ್ತ ಮತದೇವರ ದೇವರಿಗೆ ಪಾದಕ್ಕೆ ನಮಸ್ಕಾರ ಮಾಡಿ ಎರಡರ ಮಾತನ್ನು ಮುಗ್ತೇನೆ. ಜೈ ಜಯ ಕರ್ನಾಟಕ. ಧನ್ಯವಾದಗಳು ಚಿಂಚನ್ಸು ಸಾಹೇಬ್ಗೆ. ಈ ಸಭೆಯನ್ನು ಉದ್ದೇಶಿಸಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಮಾಜಿ ಉಪಮುಖ್ಯಮಂತ್ರಿಗಳು, ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ